राज्य विधानसभा चुनाव कण जिद्दाजिद्दिया पैपोटी नड़ीता चामराजनगर बीजेपी जेडीएस कांग्रेस पक्षगळु प्रचारवन्ना सचिव वि सोमण्णा नाना कसरत्तन्ना कांग्रेस विरुद्ध तोड़े तट्टोदक्के गिफ्ट मोरे होगिद्दारे अन्नुवंत माहिति लभ्यवागता इदे। कांग्रेस अभ्यर्थियन्न सोलिसोदक्के सोमण्णा मास्टर प्लान माडिद्दारे। मैच फिक्सिंग गे इळिद्रा सचिव सोमण्णा अन्नुवंत प्रश्ने काडता इदे। कांग्रेस सोलिसोदक्के जेडीएस अभ्यर्थिय जोतेगे संधान माड्कोळ्ळोदक्के मुंदागिद्द। ई बारी एरडु क्षेत्रदिंद वि सोमण्ण स्पर्धे माड्ता इद्दारे। शताय गताय एरडू क्षेत्रगळल्लि गेल्लोदक्के हरसाहस पड़ता इद्दारे। आ निट्टिनल्लि कांग्रेस निंद गेल्लोदक्के गिफ्ट्गळ मोरे होग्ता इद्दारे अन्नुवंत ओंदष्टु आरोपगळु कूड केळि बर्ता इदे। ई कडे जेडीएस अभ्यर्थिया नामपत्रवन्न वापस पड़ियुवंते हेळिदंत आडियो कूड साकष्टु वैरल आगता इदे। जेडीएस अभ्यर्थियोंदिगे सोमण्ण मैच फिक्सिंग हागाद्रे माड्कोळ्ळोदक्के मुंदाद्र अन्नुवंत प्रश्नेयू कूड काडता इदे। ಕ್ಷೇತ್ರವನ್ನ ಗೆಲ್ಲಲು ಎರಡು ಕ್ಷೇತ್ರಗಳನ್ನ ಗೆಲ್ಲೋದಿಕ್ಕೂ ಕೂಡ ಸೋಮಣ್ಣ ಸಾಕಷ್ಟು ಹರಸಾಹಸವನ್ನ ಪಡ್ತಾ ಇದ್ದಾರೆ। ಅದರಲ್ಲಿ ಮುಖ್ಯವಾಗಿ ಚಾಮರಾಜನಗರ ಈ ಕ್ಷೇತ್ರವನ್ನ ಗೆಲ್ಲೋದಿಕ್ಕೂ ಕೂಡ ಸೋಮಣ್ಣ ಬಹಳಷ್ಟು ತಯಾರಿಯನ್ನ ನಡೆಸುತ್ತಾ ಇದ್ದಾರೆ। ಜೊತೆಗೆ ಪ್ರಚಾರವನ್ನ ಕೂಡ ಬೆರಬೇರಿ ನಾಯಕರು ಕೂಡ ಆಗಮಿಸಿ ಸೋಮಣ್ಣ ಪರವಾಗಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ। ಚುನಾವಣಾ ದಿನಾಂಕ ಹತ್ರ ಬರ್ತಾ ಇದೆ। ಮತದಾರರನ್ನ ಸೆಳೆಯೋದಕ್ಕೆ ಬೆರಬೇರಿ ರೀತಿಯ ಆಮಿಷಗಳನ್ನ ಒಂದು ಕಡೆ ಒಡ್ಡೋದಾದ್ರೆ ಮತ್ತೊಂದು ಕಡೆಯಲ್ಲಿ ಚುನಾವಣಾ ಕಣದಲ್ಲಿ ತಮ್ಮ ಎದುರಾಳಿ ಆಗಿರುವಂತ ಅಭ್ಯರ್ಥಿಯನ್ನ ಕೂಡ ಸೋಲಿಸೋದಕ್ಕೂ ಕೂಡ ಬೆರಬೇರಿ ರೀತಿಯ ತಂತ್ರಗಾರಿಕೆಯನ್ನ ಮಾಡಲಾಗುತ್ತೆ। ಕಾಂಗ್ರೆಸ್ ಅಭ್ಯರ್ಥಿಯನ್ನ ಸೋಲಿಸೋದಕ್ಕೆ ಗಿಫ್ಟ್ಗಳ ಮೊರೆ ಹೋಗ್ತಾ ಇದ್ರೆ ಒಂದು ಕಡೆಯಲ್ಲಿ ಸೋಮಣ್ಣ ಇತ್ತಕಡೆ ಜೆಡಿಎಸ್ ಅಭ್ಯರ್ಥಿಯ ನಾಮಪತ್ರವನ್ನ ವಾಪಸ್ ಪಡೆಯುವಂತೆಯೂ ಕೂಡ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತ ಆಡಿಯೋ ಕೂಡ ಈಗ ವೈರಲ್ ಆಗ್ತಾ ಇದೆ। ಒಂದು ರೀತಿಯಲ್ಲಿ ಜಿದ್ದಾಜಿದ್ದಿನ ಕಣ ಆಗ್ತಾ ಇದೆ ಚಾಮರಾಜನಗರ। ಆ ನಿಟ್ಟಿನಲ್ಲಿ ಗಮನಿಸೋದಾದ್ರೆ ಜೆಡಿಎಸ್ ಅಭ್ಯರ್ಥಿಗೆ ಒಂದಷ್ಟು ಆಮಿಷಗಳನ್ನು ಒಡ್ಡಿ ತಾನು ತನ್ನ ನಾಮಪತ್ರವನ್ನ ವಾಪಸ್ ಪಡೆಯುವಂತೆ ಹೇಳ್ತಾ ಇರುವಂತ ಒಂದು ಆಡಿಯೋ ಈಗ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ। ಚಾಮರಾಜನಗರದಿಂದ ಗೆಲ್ಲೋದಕ್ಕೆ ಸಾಕಷ್ಟು ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ ಅಭ್ಯರ್ಥಿಗಳು। ಒಂದಷ್ಟು ರಣತಂತ್ರಗಳನ್ನು ಮಾಡ್ತಾ ಇದ್ದಾರೆ। ಸಚಿವ ವಿ ಸೋಮಣ್ಣ ಮ್ಯಾಚ್ ಫಿಕ್ಸಿಂಗ್ ಗೆ ಮುಂದಾದ್ರ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇದೆ। ಒಂದಷ್ಟು ಅನುಮಾನಗಳಿಗೆ ಎಡೆ ಮಾಡಿ ಕೊಡ್ತಾ ಇದೆ ಈ ಆಡಿಯೋ ಈಗ ವೈರಲ್ ಆಗ್ತಾ ಇದೆ ಸಾಕಷ್ಟು ಕಡೆಗಳಲ್ಲಿ। ನಿಮಗೆ ಒಂದಷ್ಟು ಅನುಕೂಲ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಆಡಿಯೋದಲ್ಲಿ। ಎಸ್ ಚಾಮರಾಜನಗರದಿಂದ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ ವಿ ಸೋಮಣ್ಣ ಜೆಡಿಎಸ್ ಅಭ್ಯರ್ಥಿ ಮಲ್ಲಿಕಾರ್ಜುನ್ ಜೊತೆ ಫಿಕ್ಸಿಂಗ್ ಮಾತುಕತೆ ನಡೆದಿದೆ। ಸೋಮಣ್ಣ ಮ್ಯಾಚ್ ಫಿಕ್ಸಿಂಗ್ ಆಡಿಯೋ ಎಲ್ಲಾ ಕಡೆಗಳಲ್ಲಿ ವೈರಲ್ ಆಗಿದೆ। ಸೋಮಣ್ಣ ಮಲ್ಲಿಕಾರ್ಜುನ್ ಜೊತೆಗಿನ ಸಂಭಾಷಣೆಯ ಆಡಿಯೋ ತೊಟ್ಟಿ ನನ್ನ ಮಗನ ಮಾತು ಕೇಳಬೇಡ ನಾಮಪತ್ರ ವಾಪಸ್ ತಗೋ ಮೊದಲು ನಾಮಪತ್ರವನ್ನ ವಾಪಸ್ ತೆಗಿ ಆಮೇಲೆ ಎಲ್ಲ ಮಾತು ಕೇಳೋಣ ಅನ್ನುವಂತ ಮಾತನ್ನ ಹೇಳಿದ್ದಾರೆ। ಮಾತಾಡೋಣ ಇದರ ಬಗ್ಗೆ ನಿನ್ನ ಬದುಕಿಗೆ ಏನು ಬೇಕು ಅದನ್ನ ನಾನು ಮಾಡ್ತೇನೆ ಕೈ ಮುಗಿತೇನೆ ನಾಮಪತ್ರ ವಾಪಸ್ ತಗೋ ಗೂಟದ ಕಾರನ್ನ ಕೂಡ ಕೊಡಿಸ್ತೇನೆ ಅಂತ ಹೇಳಿದ್ದಾರೆ ಸಚಿವ ವಿ ಸೋಮಣ್ಣ। ನಿನ್ನ ಬದುಕಿಗೆ ಏನು ಬೇಕು ಅದೆಲ್ಲವನ್ನು ಕೂಡ ನಾನು ಮಾಡ್ತೇನೆ ಯಾರು ಯಾರು ಮಾತು ಕೇಳಿ ನೀನು ನಿಲ್ಬೇಡ ದಯವಿಟ್ಟು ನಾಮಪತ್ರ ವಾಪಸ್ ತಗೋ ಅಂತ ಹೇಳಿರುವಂತ ಆಡಿಯೋ ಇದು ಸೋಮಣ್ಣ ಅಂತ ಹೇಳಲಾಗ್ತಾ ಇದೆ। ಈ ಆಡಿಯೋ ಈಗ ವೈರಲ್ ಆಗ್ತಾ ಇದೆ ನಾಮಪತ್ರ ವಾಪಸ್ ತಗೋ ಅಂತ ಕನ್ವಿನ್ಸ್ ಮಾಡ್ತಾ ಇರುವಂತ ಆಡಿಯೋ ಇದು। ಮಲ್ಲಿಕಾರ್ಜುನ್ ಜೊತೆ ಹಾಗಾದ್ರೆ ಮ್ಯಾಚ್ ಫಿಕ್ಸಿಂಗ್ ಮಾಡೋದಕ್ಕೆ ಮುಂದಾದ್ರ ಸಚಿವ ವಿ ಸೋಮಣ್ಣ ಚುನಾವಣಾ ಪೂರ್ವ ಒಂದಷ್ಟು ಸಂಧಾನ ಮಾತುಕತೆಗಳನ್ನು ಮಾಡಿಕೊಂಡು ನಾಮಪತ್ರವನ್ನ ಹಿಂಪಡೆಯೋದಕ್ಕೆ ಸಾಕಷ್ಟು ಪ್ರಯತ್ನಗಳನ್ನ ಕೂಡ ಪಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತದೆ। ಆ ನಿಟ್ಟಿನಲ್ಲಿ ಮ್ಯಾಚ್ ಫಿಕ್ಸಿಂಗ್ ಕೂಡ ಮಾಡೋದಕ್ಕೆ ಮುಂದಾದ್ರ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ। ಸೋಮಣ್ಣ ಮಲ್ಲಿಕಾರ್ಜುನ್ ಜೊತೆ ಒಂದಷ್ಟು ಸಂಭಾಷಣೆಯನ್ನ ನಡೆಸಿದ್ದಾರೆ ಆಡಿಯೋದಲ್ಲಿ। ಹಾಗಾದ್ರೆ ಆಕ್ಚುಯಲ್ ಆಗಿ ಆ ಆಡಿಯೋದಲ್ಲಿ ಏನೇನಿದೆ ಬನ್ನಿ ಒಂದ್ಸರಿ ಕೇಳ್ಕೊಂಡ್ ಬರೋಣ। ಮಲ್ಲೂರೇ ಸುದೀಪ್ ಮಾತಾಡ್ತಿರೋದು ಅಣ್ಣ ಹೇಳಣ್ಣ ಹೇಳಣ್ಣ ಈಗ 50 ಕ್ಕೆ ಒಪ್ಪಿಕೊಂಡಿದೆ ಒಪ್ಪಿಸ್ಬಿಟ್ಟು ವಿತ್ಡ್ರಾ ಮಾಡ್ಬಿಡಿತ್ತೆ ಅಣ್ಣ ವಿತ್ಡ್ರಾ ಮಾಡಕ್ ಆಗಲ್ಲ ಕಣ ಪಕ್ಷದಲ್ಲಿ ವಿತ್ಡ್ರಾ ಮಾಡಿದ್ರೆ ಅವರು ಸ್ವಲ್ಪ ಸೋಮಣ್ಣ ಸಾಹೇಬ್ರಿಗೆ ಕನೆಕ್ಟ್ ಮಾಡ್ತೀರಿ ಅಣ್ಣ ನಮಸ್ಕಾರ ಅಣ್ಣ ಏ ಮತ್ತೆ ತಗೊಳ ಆಮೇಲೆ ಬಾಕಿ ಏನ್ ಬೇಕೋ ಮಾಡ್ತೀನಿ ಮಾತಾಡೋ ಫಸ್ಟ್ ಕೇಳು ನೀನ್ ನನ್ಗೆ ಬಹಳ ಸ್ನೇಹಿತ
ಅವನ ತೊಟ್ಟಿನ ಮಗನ್ ಮಾತು ಕೇಳಕ್ ಹೋಗ್ಬೇಡ. ಇಲ್ಲ ಅಣ್ಣ ಇಲ್ಲ ಅಣ್ಣ ಅದ್ ಯಾವ್ದು ಕೇಳ ಇದೆ ಅಣ್ಣ ಕೇಳೋಣ. ನಿನಗೆ ಬದುಕೋದಕ್ಕೆ ಏನ್ ಬೇಕು ಎಲ್ಲವೂ ಮಾಡ್ತೀನಿ ಅಣ್ಣ ಇದಾರೆ. ಸರಿ ಅಣ್ಣ ಮೊದ್ಲು ವಾಪಸ್ ತಗೊಂಡ್ಮೇಲೆ ಬಾಕಿಯಿಂದ ಮಾತಾಡ್ತೀನಿ. ಮೊದ್ಲು ವಾಪಸ್ ತಗೊಂಡ್ ನನ್ ಮಾತು ಕೇಳು. ನೀನ್ ಈತ ಕಾಪಾಡೋದು ನನ್ ಜವಾಬ್ದಾರಿ. ಮರುಮಕಲ್ಲು ನಾನು ಸುದೀಪ್ ಅಣ್ಣ ಮೂರ್ ಜನ ಇರ್ತೀವಿ. ಸರಿ ಅಣ್ಣ ನಿನ್ನ ತಗೊಂಡಾಗ ಎಲ್ಲಿ ಬಿಡ್ಬೇಕು ನನ್ ಪ್ರಾಮಾಣಿಕ ಮಾತಾಡ್ಕೊಂಡು ದೇವಸ್ಥಾನದಲ್ಲಿ ಇದ್ದೀನಿ. ಉಪ್ಪಾರ ದೇವಸ್ಥಾನದಲ್ಲಿ. ಸರಿ ಉಪ್ಪಾರ ದೇವಸ್ಥಾನದಲ್ಲಿ ಮೊದ್ಲು ಆ ಕೆಲಸ ಮಾಡೋದು ನಿನ್ ಕೈ ಮುಗಿತೀನಿ. ಮಾತಾಡ್ತೀನಿ ಬಿಡೋಣ. ಮಾತಾಡ್ತೀವಿ ಒಂದ್ ಗಂಟೆ. ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು ಅಂತ ಸರ್ಕಾರ ಬರ್ತದೆ ಒಂದು ಊಟದ ಕಾಡ್ಬೇಕು ಮಾಡ್ತೀರಿ ಕೊಡು ತಗೋಬದ್ಲು. ಸರಿ ಅಣ್ಣ ಸರಿ ಅಣ್ಣ ತಗೊಳ್ಳಿ ದೇವ್ರ ಮುಂದೆ ನಿಂತಿದ್ದೀನಿ ನಾನು. ಆಯ್ತಣ್ಣ ಆಯ್ತು ನೀವು ಉಪ್ಪಾರು ದೇವ್ರ ಮುಂದೆ ನಿಂತಿದ್ದೀನಿ ತಗೋಬದ್ಲು. ಸರಿ ಅಣ್ಣ ಸರಿ ಅಣ್ಣ ನೀನ್ ಕೇಳಕ್ ಹೋಗ್ಬೇಡ ಬಿಟ್ಟಿದ್ದು ನಾವೆಲ್ಲ ಫ್ರೆಂಡ್ಸು. ಹೌದಣ್ಣ ನಮ್ಮ ಮಾತಾಡ್ಕೊಡೋ ಆಮೇಲೆ ಮೊದ್ಲು ಹೋಗಿ ತಗೊಂಬದ್ಲು. ನೀ ಮಲ್ಲೂರೇ ಸುದೀಪ್ ಮಾತಾಡ್ತಿರೋದು ಅಣ್ಣ. ಹೇಳಣ್ಣ ಹೇಳಣ್ಣ. ಈಗ 50ಕ್ಕೆ ಒಪ್ಕೊಂಡಿದೆ. ಇದು ಈ ಆಡಿಯೋ ಈಗ ಸಾಕಷ್ಟು ಕಡೆಗಳಲ್ಲಿ ವೈರಲ್ ಆಗ್ತಾ ಇದೆ. ಸೋಮಣ್ಣ ಮಾತಾಡಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತ ಆಡಿಯೋ ಇದು. ಇದರಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ಮೊದ್ಲು ಸುದೀಪ್ ಅನ್ನುವಂತ ವ್ಯಕ್ತಿ ಮಾತಾಡ್ತಾರೆ ಸೋಮಣ್ಣ ಪರವಾಗಿ. ಆ ನಂತರ ಸೋಮಣ್ಣ ಅವ್ರು ಕೊಡ್ತಾರೆ, ಯಾರ್ಯಾರ ಮಾತು ಕೇಳಿ ನೀನ್ ನಿಂತಿದ್ಯಾ ನಿಲ್ಬೇಡ, ನೀನ್ ನನ್ ಹಳೆ ಸ್ನೇಹಿತ, ನನ್ ಮಾತು ಕೇಳು ನಿನ್ಗೆ ಒಳ್ಳೇದಾಗುತ್ತೆ. ಒಂದೇ ಗಂಟೆ ಇರೋದು, ಯೋಚನೆ ಮಾಡೋದಕ್ಕೂ ಟೈಮ್ ಇಲ್ಲ, ಮಾತಾಡ್ತೀನಿ ಅಂತ ಮಲ್ಲಿಕಾರ್ಜುನ್ ಸ್ವಾಮಿ ಹೇಳಿದಂತ ಸಂದರ್ಭದಲ್ಲಿ ಮಾತಾಡೋದಕ್ಕೂ ಟೈಮ್ ಇಲ್ಲ, ಒಂದ್ ಗಂಟೆ ಇರೋದು ವಾಪಸ್ ತಗೋ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಸುಮಾರು 2 ಗಂಟೆ ಹೊತ್ತಿಗೆ ಮಾತಾಡಿದಂತ ಇದು ಆಡಿಯೋ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾಕಂದ್ರೆ 3 ಗಂಟೆಗೆ ನಾಮಪತ್ರ ವಾಪಸ್ ತಗೊಳ್ಳೋದಕ್ಕೆ ಟೈಮ್ ಇತ್ತು, ಜೊತೆಗೆ ಕಡೇ ದಿನ ನಾಮಪತ್ರ ವಾಪಸ್ ತಗೊಳ್ಳೋ ಕಡೇ ದಿನ ಮಾತಾಡಿರುವಂತ ಆಡಿಯೋ ಇದು. ನಿನ್ ಬದುಕಿಗೆ ಏನೇನ್ ಬೇಕೋ ಎಲ್ಲವನ್ನೂ ಕೂಡ ನಾನ್ ಮಾಡ್ತೀನಿ. ನಿನ್ನ ಹಳೆ ಸ್ನೇಹಿತ, ನಿನ್ನ ಎಲ್ಲಿ ಬಿಡ್ಬೇಕೋ ಅಲ್ಲಿ ಬಿಡ್ತೀನಿ. ನೀನ್ ಯಾರ್ಯಾರ ಮಾತು ಕೇಳಿ ನಿಂತಿದ್ಯಾ ನಿಲ್ಬೇಡ, ವಾಪಸ್ ತಗೋ, ಇನ್ ಒಂದ್ ಗಂಟೆ ಇದೆ ಅಂತ ಸೋಮಣ್ಣ ಒಂದಷ್ಟು ಮಾತಾಡಿರುವಂತ ಆಡಿಯೋ ಈಗ ಸಾಕಷ್ಟು ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಆಡಿಯೋವನ್ನ ಕೂಡ ಕೇಳಿಸ್ಕೊಂಡ್ವಿ, ಅದ್ರಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಒಂದಷ್ಟು ಮಾತುಕತೆಗಳನ್ನ ನಡೆಸಿದ್ದಾರೆ, ಅಂದ್ರೆ ಸಂಧಾನ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ JDS ಅಭ್ಯರ್ಥಿ. ಆದ್ರೆ ಅಲ್ಲಿ ನಾವು ಗಮನಿಸ್ತಾ ಇದೀವಿ, ಮಲ್ಲಿಕಾರ್ಜುನ್ ಸ್ವಾಮಿ ಹೇಳ್ತಾ ಇರೋದು ಆ ರೀತಿ ಆಗಲ್ಲ. ಪಕ್ಷದಲ್ಲಿ ಎಲ್ಲ ಒಂದ್ ಕಡೆ ಒಂದಷ್ಟು ಶಿಸ್ತು ಕ್ರಮವನ್ನ ತೆಗೆದುಕೊಳ್ತಾರೆ. ಜೊತೆಗೆ ಈಗಾಗಲೇ ನನಗೆ ಟಿಕೆಟ್ ಕೊಟ್ಟಿದ್ದಾರೆ, ಬಿ ಫಾರ್ಮ್ ಕೊಟ್ಟಿದ್ದಾರೆ, ಎಲ್ಲವೂ ಕೂಡ ಆಗಿದೆ. ಜೊತೆಗೆ ನಾಮಪತ್ರ ಸಲ್ಲಿಕೆ ಕೂಡ ಆಗಿದೆ. ಈಗ ವಾಪಸ್ ತಗೊಳ್ಳೋದಕ್ಕೆ ಆಗಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ ಮಲ್ಲಿಕಾರ್ಜುನ್ ಸ್ವಾಮಿ. ಅದೆಲ್ಲ ಆಮೇಲೆ ನೋಡ್ಕೊಳ್ಳೋಣ, ಮೊದಲು ವಾಪಸ್ ತಗೋ ಟೈಮ್ ಇಲ್ಲ ಅನ್ನುವಂಥ ಮಾತನ್ನ ಸೋಮಣ್ಣ ಹೇಳ್ತಾ ಇರೋದು ಕೂಡ ನಾವೀಗ ಗಮನಿಸ್ತಾ ಇದ್ದೀವಿ. ಇವ್ರದ್ದು ಈಗ ಒಂದಷ್ಟು ಆಡಿಯೋ ವೈರಲ್ ಆಗ್ತಾ ಇದೆ, ಕಾಲ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆಡಿಯೋದಲ್ಲಿ ನಾಮಪತ್ರ ವಾಪಸ್ ತಗೋ, ನಿನಗೆ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳಲಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಮಲ್ಲಿಕಾರ್ಜುನ್ ಸ್ವಾಮಿ ಜೊತೆ ಮ್ಯಾಚ್ ಫಿಕ್ಸಿಂಗ್ ಮಾಡೋದಕ್ಕೆ ಮುಂದಾದ್ರ ಅನ್ನುವಂಥ ಪ್ರಶ್ನೆ ಈಗ ಕಾಡ್ತಾ ಇದೆ. JDS ಅಭ್ಯರ್ಥಿ ಮಲ್ಲಿಕಾರ್ಜುನ್ ಸ್ವಾಮಿ ಜೊತೆ ಸೋಮಣ್ಣ ಮಾತನಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಒಂದಷ್ಟು ಈ ಆಡಿಯೋಗಳು ಕೂಡ ಒಂದಷ್ಟು ಟ್ವಿಸ್ಟನ್ನು ಕೊಡ್ತಾ ಇದೆ. ರಣರಂಗ ಈಗಾಗಲೇ ರೋಚಕ ಆಗ್ತಾ ಇದೆ. ಜೊತೆಯಲ್ಲಿ ಸೋಮಣ್ಣ ಮಲ್ಲಿಕಾರ್ಜುನ್ ಜೊತೆ ಮಾಡಿರುವಂಥ ಈ ಆಡಿಯೋ ಕೂಡ ಈಗ ಲಭ್ಯವಾಗಿರೋದ್ರಿಂದ ಮುಂದೆ ಯಾವ ರೀತಿಯಾಗಿದ್ದು ಎಲೆಕ್ಷನ್ಗೆ ಎಫೆಕ್ಟ್ ಆಗುತ್ತೆ, ಚಾಮರಾಜನಗರದಲ್ಲಿ ಪ್ರಮುಖವಾಗಿ ಗೆಲ್ಲಬೇಕು ಅಂತ ಸೋಮಣ್ಣ ಪಣ ತೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಸಾಕಷ್ಟು ಸರ್ಕಸ್ಸನ್ನು ನಡೆಸ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಸೋಲಿಸಬೇಕು ಅನ್ನೋದಾದರೆ, ಮತ್ತೊಂದು ಕಡೆಯಲ್ಲಿ JDS ಅಭ್ಯರ್ಥಿಯ ಜೊತೆಗೂ ಕೂಡ ಒಂದಷ್ಟು ಸಂಧಾನದ ಮಾತುಕತೆಗಳು, ಜೊತೆಗೆ ನಾಮಪತ್ರ ವಾಪಸ್ ಪಡೆಯುವಂತೆಯೂ ಕೂಡ ಕನ್ವಿನ್ಸ್ ಮಾಡಿರುವಂಥ ಆಡಿಯೋ ಕೂಡ ಈಗಾಗಲೇ ವೈರಲ್ ಆಗ್ತಾ ಇದೆ. ಈ ಆಡಿಯೋದಲ್ಲಿ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗಿ ನಾವು ಕೇಳಿಸ್ಕೊಳ್ತಾ ಇದ್ದೀವಿ ಒಂದಷ್ಟು ಆಮಿಷದ ಮಾತುಗಳನ್ನು ಹೇಳಿದ್ದಾರೆ. ನಿನ್ನ ಜೀವನಕ್ಕೆ ಬದುಕಿಗೆ ಏನು ಬೇಕೋ ಅದನ್ನು ನಾನು ಮಾಡಿಸ್ಕೊಡ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದರ ಜೊತೆಯಲ್ಲಿ ನಿನಗೆ ಏನೇನು ಬೇಕೋ ಅದನ್ನು ನಾನು ಮಾಡಿಕೊಡ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ನಾನು ಅಣ್ಣನ ಥರ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಆದರೆ ಮಲ್ಲಿಕಾರ್ಜುನ ಸ್ವಾಮಿ ಒಂದು ರೀತಿಯಲ್ಲಿ ವಿನಮ್ರವಾಗಿ ಅದನ್ನು ಬೇಡ, ನಾನು ತೆಗಿಯೋಕ್ಕಾಗಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ನಾಮಪತ್ರ ವಾಪಸ್ ಪಡೆಯೋದಕ್ಕೆ JDS ಅಭ್ಯರ್ಥಿಗೆ ಸಚಿವ ಸೋಮಣ್ಣ ಕಾಲ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಾಲ್ ಮಾಡಿರುವಂಥ ಆಡಿಯೋ ಕೂಡ ಈಗ ಸಾಕಷ್ಟು ಕಡೆಗಳಲ್ಲಿ ವೈರಲ್ ಆಗ್ತಾ ಇದೆ.